हाय मुद्दु विद्यार्थिगळे इवत्तिन दिन नीवु मोरारजी देसाई वसति शालेगळ ओंदु प्रवेश परीक्षे एनित्तु ಎಲ್ಲರೂ ಕೂಡ ಚೆನ್ನಾಗಿ ಆನ್ಸರ್ ಮಾಡಿದಿರಿ ಅಂತ ಅನ್ಕೋತೀನಿ. ಸೊ ಬನ್ನಿ, ನೀವು ಮಾಡಿರ್ತಕ್ಕಂತಹ ಉತ್ತರಗಳು ಯಾವುದಿದೆ ಮತ್ತು ಇಲ್ಲಿ ನಾನು ಮಾಡಿರ್ತಕ್ಕಂತಹ ಕೀ ಆನ್ಸರ್ಗಳು ಮತ್ತು ಕಂಪ್ಯಾರಿಸನ್ ಮಾಡಿ ನೀವು ಎಷ್ಟು ಮಾರ್ಕ್ಸ್ ತೊಗೊಂಡ್ರಿ, ಎಷ್ಟು ಬರ್ಬೋದು ಅನ್ನೋದನ್ನು ನೀವು ಕಮೆಂಟ್ ಹಾಕೋದು ಮರಿಬೇಡಿ. ಸೊ ಅದಕ್ಕಿಂತ ಪೂರ್ವದಲ್ಲಿ ನೀವು ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಒಂದು ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಅಂತ ಹೇಳ್ತಾ. ಸೊ ಬನ್ನಿ, ಲೆಟ್ಸ್ ಗೆಟ್ ಸ್ಟಾರ್ಟ್ ದ ವಿಡಿಯೋ. ಸೊ ಫಸ್ಟಿಗೆ ನಾನು ಇದೊಂದು ಎಫ್ ವರ್ಷನ್ ಅಲ್ಲಿ ಇರತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆ ಇದು. ಸೊ ನಿಮ್ಮ ಒಂದು ವರ್ಷನ್ ಕೋಡ್ ಬೇರೆ ಬೇರೆ ಇರುತ್ತೆ, ಬಟ್ ಇಲ್ಲಿ ಏನಂತಂದ್ರೆ ಮತ್ತೆ ನಾನು ಕೊಟ್ಟಿರೋ ಕೀ ಆನ್ಸರ್ಗಳನ್ನ ನೀವು ನಿಮ್ಮ ಒಂದು ಯಾವ ಪ್ರಶ್ನೆ ಪತ್ರಿಕೆ ಇರುತ್ತೋ ಸೊ ಆನ್ಸರ್ ಅನ್ನ ಗುರುತು ಹಾಕೊಳ್ಳಿ. ನಿಮ್ಮ ಇಲ್ಲಿ ನಾನು ಕೊಡತಕ್ಕಂಥ ಆಪ್ಷನ್ಸು ಮತ್ತೆ ನಿಮ್ಮಲ್ಲಿ ಇರ್ತಕ್ಕಂಥ ಆಪ್ಷನ್ಸು ಬೇರೆ ಜಾಗದಲ್ಲಿ ಬಂದಿದ್ರೆ ಕನ್ಫ್ಯೂಷನ್ ಆಗೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಕೇವಲ ಉತ್ತರಗಳನ್ನ ಮಾತ್ರ ತೆಗೆದುಕೊಳ್ಳಿ ಅಂತ ಹೇಳ್ತಾ. ಸೊ ಬನ್ನಿ, ವಿಭಾಗ ಒಂದರಲ್ಲಿ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳಲಾಗಿದೆ ಅಂತಕ್ಕಂಥದ್ದು. ಸೊ ನೀವು ಇಲ್ಲಿ ನೋಡ್ಬೋದು, ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ರೂಪಕ್ಕೆ ಬದಲಿಸಿ ಬರೀರಿ ಅಂದಾಗ ಹೂವಾಡಿಗ ಅನ್ನೋ ಒಂದು ಪದಕ್ಕೆ ಸ್ತ್ರೀಲಿಂಗ ರೂಪ ಯಾವುದಾಗುತ್ತೆ ಅಂತಂದ್ರೆ ಹೂವಾಡಗಿತ್ತಿ. ಸೊ ಕೆಲವರು ಹೂ ಮಾರುವ, ಹೂ ಕೊಯ್ಯುವ, ಹೂ ಬೆಳೆಯುವ ಯಾಕಾಗಲ್ಲ ಅಂತ ಅನ್ಕೋಬಹುದು. ಇವೆಲ್ಲ ಒಂದು ಸಾಮಾನ್ಯ ಅಂದ್ರೆ ಹೂ ಬೆಳೆಯುವ ಅನ್ನುವ ಪುಲ್ಲಿಂಗ ಆಗ್ಬಹುದು, ಸ್ತ್ರೀಲಿಂಗ ಆಗ್ಬಹುದು ಅನ್ನೋ, ಬಟ್ ಎಕ್ಸಾಕ್ಟ್ ಆಗಿ ಸ್ತ್ರೀಲಿಂಗ ರೂಪ ಅಂತ ಬಂದ್ರೆ ಹೂವಾಡಗಿತ್ತಿ ಇಸ್ ದ ರೈಟ್ ಆನ್ಸರ್. ಸೊ ಹಾಗೆ ಎರಡನೇ ಪ್ರಶ್ನೆಗೆ ಬಂದ್ಬಿಡೋಣ. ಕೆಳಗಿನವುಗಳಲ್ಲಿ ಅಂಕಿತ ನಾಮವಲ್ಲದ ಪದವನ್ನ ಗುರುತಿಸಿ. ಅಂಕಿತ ನಾಮವಲ್ಲದ, ಸೊ ಇಲ್ಲಿ ಕರ್ನಾಟಕ, ಬೆಂಗಳೂರು, ಕಾವೇರಿ ಆಪ್ಷನ್ ಸಿ ವರ್ಗೂ ಕೂಡ ಇವು ಅಂಕಿತ ನಾಮ ಪದಗಳು. ಸೊ ಇಲ್ಲಿ ಆಪ್ಷನ್ ಡಿ ಬಂದ್ಬಿಟ್ಟು ವ್ಯಾಪಾರಿ ಅನ್ನೋದೇನಿದೆ ಅಲ್ಲ, ಇದು ಅಂಕಿತ ನಾಮವಲ್ಲದ ಪದ ಆಗಿದೆ ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಈಗ ಮೂರನೇ ಪ್ರಶ್ನೆ, ಚಿಪ್ಪುಂಟು ಆಮೆಯಲ್ಲ, ಜುಟ್ಟುಂಟು ಪೂಜಾರಿಯಲ್ಲ, ಮೂರು ಕಣ್ಣುಂಟು ಹರರಲ್ಲ, ಹಾಗಾದರೆ ನಾನು ಯಾರು, ಈ ಒಗಟನ್ನು ಬಿಡಿಸಿ. ಒಗಟಿಗೆ ಸಂಬಂಧಪಟ್ಟಂತೆ ಈಶ್ವರ ಅಲ್ಲ, ಬ್ರಹ್ಮ ಅಲ್ಲ, ವಿಷ್ಣುನಲ್ಲ, ಆಪ್ಷನ್ ಸಿ ಇಸ್ ತೆಂಗಿನಕಾಯಿ ಇಸ್ ದ ರೈಟ್ ಆನ್ಸರ್. ಸೊ ನೆಕ್ಸ್ಟ್ ಜೋಡಿ ಪದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಇದು. ಈ ಕೆಳಗಿನ ಪದಗಳಲ್ಲಿ ಗುಡುಗು ಪದಕ್ಕೆ ಸರಿ ಹೊಂದುವ ಜೋಡು ಪದ ಗುರುತಿಸಿ. ನಾಲ್ಕನೇ ಪ್ರಶ್ನೆ. ಸೊ ನಿಮ್ಗೆ ಇಲ್ಲಿ ಆಪ್ಷನ್ ಎ ಮಳೆ, ಆಪ್ಷನ್ ಬಿ ಮಿಂಚು, ಆಪ್ಷನ್ ಸಿ ಸಿಡಿಲು, ಆಪ್ಷನ್ ಡಿ ಶಬ್ದ. ಕೆಲವರಿಗೆ ಮಳೆ ಮತ್ತೆ ಶಬ್ದದಲ್ಲಿ ಏನು ಗೊಂದಲ ಇರಲ್ಲ, ಬಟ್ ಆಪ್ಷನ್ ಸಿ ಮತ್ತೆ ಡಿ ಅಲ್ಲಿ ಗೊಂದಲ ಆಗ್ಬಹುದು ನಿಮ್ಗೆ. ಗುಡುಗು ಸಿಡಿಲು, ಗುಡುಗು ಗುಡುಗು ಸಿಡಿಲು ಅನ್ನೋದಕ್ಕಿಂತ ನಾವು ಕಾಮನ್ ಆಗಿ ಗುಡುಗು ಮಿಂಚು ಅಂತಕ್ಕಂತಹ ಒಂದು ಜೋಡಿ ಪದವನ್ನು ನಾವು ಬಳಸೋದ್ರಿಂದ ಉತ್ತರ ಮಿಂಚ್ ಆಗಿದೆ ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಐದನೇ ಪ್ರಶ್ನೆಗೆ ಹೋಗ್ಬಿಡೋಣ. ಈ ಕೆಳಗಿನ ಪದಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ. ಧನ, ಆಪತ್ತು, ಸಂಪತ್ತು, ಐಶ್ವರ್ಯ. ನೋಡಿಲಿ, ಧನ, ಸಂಪತ್ತು, ಐಶ್ವರ್ಯ ಇವು ಒಂದು ಆರ್ಥಿಕತೆಯನ್ನ ಹೇಳುವಂತಹ ಪದಗಳು, ಅಂದ್ರೆ ಹಣಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ಆಪತ್ತು ಅನ್ನೋದು ಆ ಒಂದು ಈ ಗುಂಪಿಗೆ ಸೇರಿಲ್ಲ, ಹಾಗಾಗಿ ಆಪ್ಷನ್ ಡಿ ಇಲ್ಲಿ ಆಪತ್ತು ಸರಿಯಾದ ಉತ್ತರ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಕ್ವಶನ್ಗೆ ಬರೋದಾದ್ರೆ ಕ್ವಶನ್ ನಂಬರ್ 6, ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಆತ್ಮಕಥನ ಯಾವುದು? ಸೊ ಇಲ್ಲಿ ಆಪ್ಷನ್ ಇದೆ, ಅಗ್ನಿಯ ರೆಕ್ಕೆಗಳು, ನನ್ನ ಬಯೋಗ್ರಫಿ, ಆಡಾಡ್ತಾ ಕಾಲ, ಸತ್ಯ ಶೋಧನೆ. ಸೊ ಕೀ ಆನ್ಸರ್ ಏನಪ್ಪ ಅಂತಂದ್ರೆ ಅಗ್ನಿಯ ರೆಕ್ಕೆಗಳು, ಇಂಗ್ಲಿಷ್ ಅಲ್ಲಿ ಕೂಡ ವಿಂಗ್ಸ್ ಆಫ್ ಫೈರ್ ಅಂತಂದು ಹೇಳಿ ಇಂಗ್ಲಿಷ್ ಅಲ್ಲಿ ಅದರ ನೇಮ್. ಸೊ ನೆಕ್ಸ್ಟ್ ಪ್ರಶ್ನೆ 7, ಶ್ರವಣ ಕುಮಾರನ ತಂದೆ ಯಾರು? ಇಲ್ಲಿ ಕೆಳಗಡೆ ಕೊಟ್ಟಿರೋದ್ರಲ್ಲಿ ದಶರಥ, ತಾಂಡವ ಋಷಿ, ದ್ರೋಣ, ಧರ್ಮರಾಯ. ಇವ್ರ ದಶರಥನೂ ಅಲ್ಲ, ದ್ರೋಣನೂ ಅಲ್ಲ, ಧರ್ಮರಾಯನೂ ಅಲ್ಲ. ಸೊ ಆನ್ಸರ್ ಇಸ್ ತಾಂಡವ ಋಷಿ ಅಂತಕ್ಕಂಥದ್ದು. ಸೊ ಹಾಗೆ ಕ್ವಶನ್ ನಂಬರ್ 8, ತಾಳಿದವನು ಡ್ಯಾಶ್ ಈ ಗಾದೆಯನ್ನ ಪೂರ್ಣಗೊಳಿಸಿ. ನಾವು ಆಲ್ಮೋಸ್ಟ್ ಆಲ್ ತಾಳಿದವನು ಬಾಳಿಯಾನು ಓದಿದ್ರೆ ಮಾತ್ರ ಪಕ್ಕ ನೀವು ಕಣ್ಣು ಮುಚ್ಕೊಂಡು ಬಾಳಿಯಾನು ಅಂತಕ್ಕಂಥ ಉತ್ತರವನ್ನ ಹಾಕಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ನಿಂತನೂ ಆಗಲ್ಲ, ನಡೆದನೂ ಆಗಲ್ಲ, ಕೂತನೂ ಆಗಲ್ಲ, ತಾಳಿದವನು ಬಾಳಿಯಾನು ಅನ್ನುವ ಒಂದು ಗಾದೆ ಮಾತಿದೆ. ಸೊ ಹಾಗೆ ನೆಕ್ಸ್ಟ್ ನೋಡೋದಾದ್ರೆ ರವಿ ಡ್ಯಾಶ್ ರಂಗಸ್ಥಳದಲ್ಲಿ ನೆತ್ತರು ಮಾಡುವನು. ನೆತ್ತರು ಅಂತಂದ್ರೆ ನಿಮ್ಗೆ ಈ ನೆತ್ತರು ಅನ್ನೋ ಪದದ ಅರ್ಥ ಗೊತ್ತಿದ್ರೆ ಮಾತ್ರ ಕ್ಲಿಯರ್ ಆಗಿ ನೀವು ಉತ್ತರವನ್ನ ಮಾಡಿರ್ತೀರಿ ಅಂತ ನಾನು ಅನ್ಕೋತೀನಿ. ನೆತ್ತರು ಅಂತಂದ್ರೆ ನಿಮ್ಗೆ ಗೊತ್ತು, ಬ್ಲಡ್, ರಕ್ತ ಅಂತ ಏನ್ಕಂದ್ರೆ ಆ ಬಣ್ಣ ಅಂತ ಅನ್ಕೊಳ್ಳೋಣ. ಯಾವಾಗ ಅಂತಂದ್ರೆ ಅವನು ಉತ್ತರ ಏನಿದೆ ಅಂತಂದ್ರೆ ಪಡುವಣ. ಪಡುವಣ ಇನ್ನೊಂದು ಬೇರೆ ಪದದಲ್ಲಿ ನಾವು ಬಳಸ್ತೀವಿ ಅದನ್ನ, ಪೂರ್ವ ಪಶ್ಚಿಮ ಅಂತ ನಾವು ಕಾಮನ್ ಬಳಸ್ತೀವಿ. ಬಟ್ ಇದು ಹಳೆಗನ್ನಡ ಇದರ ರೂಪದಲ್ಲಿ, ಕನ್ನಡ ಪದ ರೂಪದಲ್ಲಿ ನೋಡೋದಾದ್ರೆ ಅದನ್ನ ನಾವು ಪಶ್ಚಿಮ ದಿಕ್ಕಲ್ಲಿ ಅಂದ್ರೆ ಸೂರ್ಯ ಮುಳುಗುವಾಗ ತುಂಬಾ ಕೆಂಪಗಾಗಿರ್ತಾನೆ ನೋಡಿ. ಸೊ ಹಾಗಾಗಿ ಅವನ ಆ ಒಂದು ಸಮಯದಲ್ಲಿ ಅಂದ್ರೆ ಪಶ್ಚಿಮ ಅಂದ್ರೆ ಪಶ್ಚಿಮ ದಿಕ್ಕಿಗೆ ಅವನು ಹೋದಾಗ ಅವನು ಆ ತರ ಕಾಣ್ತಾನೆ ಅನ್ನೋ ಒಂದು ಕವಿಯ ಕಲ್ಪನೆ
ನೀವು ಪದ್ಯವನ್ನು ಚೆನ್ನಾಗಿ ಓದಿದ್ರೆ ಕರೆಕ್ಟಾಗಿ ಉತ್ತರ ಮಾಡಿರ್ತೇನೆ ಅನ್ಕೋತೀನಿ. ಸೊ ಹಾಗೆ ಪ್ರಶ್ನೆ 10, ತೆಂಗಿನ ಕಂಗಿನ ಈ ಪದಗಳ ಅರ್ಥ ತೆಂಗು ಮತ್ತು ಅಡಿಕೆ ಅಂತಂದ್ರೆ ತೆಂಗು ಮತ್ತು ಅಡಿಕೆ ಇವೆರಡು ಆ ಒಂದು ಅರ್ಥವನ್ನ ಕೊಡುತ್ತೆ ತೆಂಗಿನ ಕಂಗಿನ ಅನ್ನೋದು. ಉತ್ತರ ಯಾವುದು? ಆಪ್ಷನ್ ಎ, ತೆಂಗು ಮತ್ತು ಅಡಿಕೆ. ಹಾಗೆ ವೆರಿ ಈಸಿ. ನಾನು ಕೂಡ ಇದರ ಮೇಲೆ ವಿಡಿಯೋ ಮಾಡಿದೆ, ಸ್ವರಗಳು ವ್ಯಂಜನಗಳು. ಸೊ ಅದು ಕೂಡ ಇಲ್ಲಿ ನೋಡಬಹುದು. ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಡಿ ಉತ್ತರ 7. 6 ಹ್ರಸ್ವ ಬರುತ್ತೆ, 5-8 ಬರೋದಿಲ್ಲ. ದೀರ್ಘ ಸ್ವರ ಎಷ್ಟಿದೆ ಅಂತಂದ್ರೆ ಕನ್ನಡದಲ್ಲಿ 7 ಇದೆ. ಸೊ ಹಾಗೆ 12ನೇ ಪ್ರಶ್ನೆ ಮೂವ್ ಮಾಡೋದಾದ್ರೆ, ಜಲಚರ ಪ್ರಾಣಿಗಳೆಂದರೆ, ಜಲ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಜಲ ಅಂದ್ರೆ ನೀರು. ನೀರಿನಲ್ಲಿ ವಾಸ ಮಾಡ್ತಕ್ಕಂತಹ ಪ್ರಾಣಿಗಳು ಯಾವ್ಯಾವುದು ಅಂತಂದ್ರೆ, ನೀರಿನಲ್ಲಿ ವಾಸಿಸುವ ಪ್ರಾಣಿಗಳು. ಉತ್ತರ ನೀರಿನಲ್ಲಿ ವಾಸಿಸುವ ಪ್ರಾಣಿಗಳಾಗಿದೆ. ಸೊ ಹಾಗೆ 13ನೇ ಪ್ರಶ್ನೆ ನೋಡೋದಾದ್ರೆ, ಕೊಟ್ಟಿರುವ ಮಾದರಿಯಂತೆ ಸಮಾನಾರ್ಥಕ ಪದ ಬರೆಯಿರಿ. ಇಲ್ಲಿ ಒಂದು ಮಾದರಿ ಕೊಟ್ಟಿದ್ರೆ, ಒಂದು ಮಾಡೆಲ್. ನೆರವು ಅಂತಂದ್ರೆ ಅದರ ಅರ್ಥ ಸಹಾಯ, ಸಮಾನಾರ್ಥಕ ಪದ. ಇಲ್ಲಿ ಸುಳಿವುಗೆ ಉತ್ತರ ಯಾವುದಾಗುತ್ತೆ ಅಂತಂದ್ರೆ ಕುರುಹು ಆಗುತ್ತೆ ವಿದ್ಯಾರ್ಥಿಗಳೇ. ಜ್ಞಾಪಕ ಅಂತಂದ್ರೆ ನೆನಪು ಮಾಡ್ಕೊಳ್ತೀವಿ, ನೆನಪು ಇಲ್ಲಿ ನೋಡಿ ಇದು ಬರೋದಿಲ್ಲ. ಮರೆವು ಅಂತಂದ್ರೆ ಮರ್ತೋಗೋದು ಅಲ್ವಾ. ಸೊ ಹಾಗಾಗಿ ಉತ್ತರ ಯಾವುದು? ಕುರುಹು. ಸೊ ಇಲ್ಲಿ 14ನೇ ಪ್ರಶ್ನೆ ನೋಡೋದಾದ್ರೆ, ಆಟಗಾರರು ಆಟಗಳನ್ನು ಆಡಿದರು. ಎಲ್ಲ ಮೂರು ಸಬ್ಜೆಕ್ಟ್ ಏನು, ಕರ್ತೃ ಕರ್ಮ ಕ್ರಿಯಾಪದ ಏನಿದೆ ಅಲ್ಲ, ಎಲ್ಲ ಬಹುವಚನ ರೂಪದಲ್ಲಿದೆ. ಈ ಮೂರೂ ಪದಗಳನ್ನ ಏಕವಚನ ರೂಪದಲ್ಲಿ ಬರೆದಾಗ ಆಟಗಾರರು ಇದ್ದದ್ದು ಏನಾಗಬೇಕು? ಆಟಗಾರನೂ ಆಗಬೇಕು, ಆಟಗಳನ್ನು ಇದ್ದಿದ್ದು ಆಟವನ್ನು ಆಗಬೇಕು, ಆಡಿದರು ಅನ್ನೋದು ಆಡಿದನು ಆಗಬೇಕು. ಸೊ ಅದು ಎಲ್ಲಿದೆ, ಯಾವ ಆಪ್ಷನ್ ಅಲ್ಲಿದೆ ಅಂದ್ರೆ ಇಲ್ಲಿದೆ ನೋಡಿ, ಆಪ್ಷನ್ ಸಿ, ಆಟಗಾರನು ಆಟವನ್ನ ಆಡಿದನು. ಮೊದಲನೇ ಆಪ್ಷನ್ ನೋಡಿ, ಇಲ್ಲಿ ಅಲ್ಲಿ ಕೇಳಿರೋದು ಏಕವಚನ. ಇಲ್ಲಿ ಮೊದಲಿಗೆ ನೋಡಿ ಗೊತ್ತಾಗುತ್ತೆ, ಆಟಗಾರರು ಬಹುವಚನ ರೂಪದಲ್ಲಿ, ಇದು ಉತ್ತರ ಬರಲ್ಲ. ಸೊ ಆಪ್ಷನ್ ಬಿ ಅಲ್ಲಿ ಆಟಗಾರನು ಇದೆ, ಏಕವಚನ ಇದೆ, ಆಟಗಳನ್ನು ಆಡಿದರು ಕ್ರಿಯಾಪದ ಮತ್ತೆ ಕರ್ಮಪದ ಬಹುವಚನ ರೂಪದಲ್ಲಿ ಇದಾವೆ. ಸೊ ಹಾಗಾಗಿ ಆಪ್ಷನ್ ಬಿ ಕೂಡ ಅಲ್ಲ. ಆಪ್ಷನ್ ಡಿ, ಆಟಗಾರರು ಆಟವನ್ನ ಆಡಿದನು. ಸೊ ಇಲ್ಲಿ ಆಟಗಾರರು ಬಹುವಚನ ಇದೆ, ಆಟವನ್ನು ಆಡಿದನು ಏಕವಚನ ಇದೆ. ಬಟ್ ನಮಗೆ ಪಕ್ಕ ಮೂರು ಪದಗಳು ಏಕವಚನವನ್ನ ಹೇಳ್ತಕ್ಕಂಥದ್ದು ಆಪ್ಷನ್ ಸಿ, ಆಟಗಾರನು ಆಟವನ್ನ ಆಡಿದನು ಅಂತಕ್ಕಂಥದ್ದು. ಹಾಗೆ 15ನೇ ಪ್ರಶ್ನೆ ಬಂದ್ಬಿಡೋಣ. ಅಪ್ಪ ಪದವನ್ನ ಬಿಡಿಸಿದಾಗ, ಅಂದ್ರೆ ಬಿಡಿಸಿ ಬರೆದಾಗ ಏನಾಗುತ್ತೆ ಅಂದ್ರೆ, ಅ ಪ ವ್ಯಂಜನ, ಪ ವ್ಯಂಜನ ಮತ್ತೆ ಅ ಕೊನೆಯಲ್ಲಿ ಬರ್ತವೆ, ಸ್ವರ ಬರ್ತಕ್ಕಂಥದ್ದು. ಸೊ ಇದು ರೈಟ್ ಆಗಿದೆ ಉತ್ತರ. ಸೊ ಹಾಗೆ 16ನೇ ಪ್ರಶ್ನೆ, ಮಲಿನಗೊಂಡ ನದಿಯಿಂದ ಮನುಷ್ಯ ಜೀವಕ್ಕೆ ಆಗುವ ಪರಿಣಾಮ ಏನಾಗುತ್ತೆ? ಸಹಕಾರಿ ಆಗುತ್ತಾ? ಆಗೋದಿಲ್ಲ. ಆರೋಗ್ಯಕಾರಿನಾ? ಇಲ್ಲ. ಮಲಿನ. ಸೊ ಉಪಕಾರಿ ಆಗುತ್ತಾ? ಇಲ್ಲ. ಸೊ ಆನ್ಸರ್ ಈಸ್ ಅಪಾಯಕಾರಿ ಆಗುತ್ತೆ. ಅಂದ್ರೆ ನಮ್ಮ ಮನುಷ್ಯನ ಜೀವನಕ್ಕೆ ಅಪಾಯಕಾರಿ ಆಗ್ತಕ್ಕಂಥದ್ದು ಮಲಿನಗೊಂಡ ನದಿಯಿಂದ. ಸೊ ಹಾಗೆ 17ನೇ ಪ್ರಶ್ನೆಗೆ ಬಂದ್ಬಿಡೋಣ. 7 ಬಣ್ಣಗಳು ಸೇರಿ ಡ್ಯಾಶ್ ಆಗುತ್ತದೆ, ಸಪ್ತ ಸ್ವರ ಆಗುತ್ತಾ? ಸ್ವರ ಆಗಲ್ಲ, ಅಲ್ಲಿ ಬಣ್ಣ ಕೇಳಿದ್ದಾರೆ. ಆಪ್ಷನ್ ಬಿ ಕಾಮನ ಬಿಲ್ಲು ನಮಗೆ ಗೊತ್ತಿದೆ, ವಿಬ್ ಗಯಾರ್ ಅಂತಕ್ಕಂಥದ್ದು. ಎಷ್ಟು ಬಣ್ಣಗಳು? 7 ಬಣ್ಣಗಳು ಇಂಗ್ಲಿಷ್. ಎಸ್. ಹಾಗೆ ಆಪ್ಷನ್ ಸಿ ನೋಡೋದಾದ್ರೆ ಉತ್ತರ ಸಪ್ತಪದಿ, ಇದು ಹೆಚ್ಚೆ. ಸಪ್ತಪದಿ ಅಂದ್ರೆ ಹೆಚ್ಚೆ, ಅಲ್ಲಿ ಬಣ್ಣ ಬರಲ್ಲ. ಸಪ್ತಾಹ ಅಂತಂದ್ರೆ 7 ದಿನ ಈ ತರ ಅಂತಕ್ಕಂಥದ್ದು. ಸೊ ಉತ್ತರ ಎಕ್ಸಾಕ್ಟ್ ಆನ್ಸರ್ ಇಸ್ ಕಾಮನ ಬಿಲ್ಲು. ನೆಕ್ಸ್ಟ್ 18ನೇ ಪ್ರಶ್ನೆ ನೋಡೋದಾದ್ರೆ, ದಶರಥನಿಗೆ ಎಷ್ಟು ಮಕ್ಕಳಿದ್ದರು? ಈ ವಾಕ್ಯದಲ್ಲಿ ಬಳಸಬಹುದಾದ ಅಂದ್ರೆ ಬಳಸಬೇಕಾದ ಲೇಖನ ಚಿಹ್ನೆ ಯಾವುದು? ಲೇಖನ ಚಿಹ್ನೆ ಅಂದ್ರೆ ನೋಡಿ, ಇಲ್ಲಿ ಎಷ್ಟು ಅಂತಕ್ಕಂಥದ್ದು ನಮ್ಗೆ ಏನ್ ಮಾಡುತ್ತೆ ಅಂದ್ರೆ ಪ್ರಶ್ನೆಯನ್ನ ಮಾಡ್ತಕ್ಕಂಥದ್ದು ಪದ ಅದು. ಸೊ ಹಾಗಾಗಿ ಇಲ್ಲಿ ಭಾವಸೂಚಕ ಬರಲ್ಲ, ಪೂರ್ಣ ವಿರಾಮ ಬರಲ್ಲ, ಅಲ್ಪ ವಿರಾಮ ಬರಲ್ಲ. ಸೊ ಉತ್ತರ ಬಂದ್ಬಿಟ್ಟು ಪ್ರಶ್ನಾರ್ಥಕ ಚಿಹ್ನೆಯನ್ನು ನಾವು ಇಲ್ಲಿ ದಶರಥನಿಗೆ ಎಷ್ಟು ಮಕ್ಕಳಿದ್ದರು ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಮಾರ್ಕ್ ಹಾಕ್ಬೇಕಾಗುತ್ತೆ. ಸೊ ಹಾಗೆ ರಂಜನ ಈಗ ನರ್ತಿಸುತ್ತಿದ್ದಾಳೆ ಯಾವ ಕಾಲವನ್ನ ಸೂಚಿಸುತ್ತದೆ? ನಿಮ್ಗೆ ಇಲ್ಲೇ ಕ್ಲೂ ಕೊಟ್ಬಿಟ್ಟಿದ್ದಾರೆ. ಈಗ ಅಂತಕ್ಕಂಥದ್ದು ನಾವು ಏನ್ ಹೇಳ್ತೀವಿ ಅಂದ್ರೆ ಪಕ್ಕ 100% ವರ್ತಮಾನ ಕಾಲ ಹೇಳ್ತೀವಿ. ಭವಿಷ್ಯತ್ ಕಾಲ ಬರಲ್ಲ, ಭೂತಕಾಲ ಬರಲ್ಲ, ಭೂತ ಭವಿಷ್ಯತ್ತು ಬರಲ್ಲ. ಸೊ ಇದು ಕೂತ್ರ ಇದು ಮಾತ್ರ ಡೈರೆಕ್ಟ್ ಓದಿರೋರಿಗೆ. ನಾನು ಕೂಡ ಕವಿಗಳ ಬಗ್ಗೆ ಆಲ್ಮೋಸ್ಟ್ ವಿಡಿಯೋಗಳನ್ನ ಮಾಡಿದ್ದೆ, ಆ ವಿಡಿಯೋದಲ್ಲೂ ಕೂಡ ಇದನ್ನ ನಾನು ಶೇರ್ ಮಾಡಿದ್ದೀನಿ. 4 ತಂತಿ ಇವರ ಕೃತಿಯಾಗಿದೆ ಅಂತಕ್ಕಂಥದ್ದು. ಯಾರ್ದು ಅಂತಂದ್ರೆ ದರಾಬೇಂದ್ರೆ ಅವರಿಗೆ ಆ ಒಂದು ಇದಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂತು ಅಂತಕ್ಕಂಥದ್ದು ನಿಮಗೆ ಗೊತ್ತಿರತಕ್ಕಂತಹ ವಿಚಾರ ವಿದ್ಯಾರ್ಥಿ.